ನನಗಾಗಿ ಬದುಕಿರೋ ನಿಷ್ಠಾವಂತ ಜೀವಿ ನೀವು. ನಿಮ್ಮಂತ ಪತಿಯನ್ನು ಪಡೆಯಬೇಕಾದ್ರೆ ನಾನು ಅದೆಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು. ಈಗ ಹತ್ತಾರು ದೇವರಿಗೆ ಹರಕೆ ಇರುತ್ತೆ. ಬೇಡಿ ಪಡೆದ ಮಗ ಅವನು. ಅವನಿಗೆ ನನ್ನ ಕೈಯಾರೆ ನಾನೇ ವಿಷ ಹಾಕಬೇಕಾದ್ರೆ ಈ ನನ್ನ ಹೆತ್ತ ಕರುಳಿಗದೆಷ್ಟು ಸಂಕಟ. ವಿಲವಿಲ ಅಂತ ಒದ್ದಾಡಿ ಪ್ರಾಣ ಬಿಡೋಣ. ಈ ನನ್ನ ಹೃದಯಕ್ಕೆ ಅದೆಷ್ಟು ವೇದನೆ ಆಗಿರಬೇಕು. ನಿಮ್ಮಂತ ನಿಷ್ಠಾವಂತ ಗಂಡ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ರೀ. ಪುಣ್ಯ ಇದೊಂದು ಜನ್ಮ ಅಲ್ಲ ರೀ. ಇನ್ನು ಬೇರೆ ಜನ್ಮದಲ್ಲಿ ನೀವೇ ನನ್ನ ಗಂಡನಾಗಿ ಸಿಗಬೇಕು. ಆದರೆ ಒಬ್ಬನೇ ಒಬ್ಬ ಮಗ ನನ್ನ ಕಣ್ಣು ಮುಂದೆನೆ ಅಮ್ಮ ನನ್ನ ತಪ್ಪಿಗೆ ಕ್ಷಮೆನೇ ಇಲ್ವೇ ಅಂತ ಒದ್ದಾಡೋ ಮಗ. ನನ್ನನ್ನು ಕ್ಷಮಿಸ್ಬೇಕು ಬೇಡುವ ಯಾವುದನ್ನು ಮಾತಾಡೋದಕ್ಕಾಗದೆ ಈ ನನ್ನ ಹೆತ್ತ ಕರುಳು ಅದೆಷ್ಟು ಸಂಕಟ ಪಟ್ಟಿರ್ಬೇಕು. ಅದಕ್ಕಾಗಿ ಮಗನಿಗೆ ವಿಷ ಕೊಡಿಸೋ ಪೂರ್ವದಲ್ಲಿ ಅರ್ಥದಷ್ಟು ವಿಷನ ನಾನು ಕುಡಿದು ಬಿಟ್ಟೇನೆ. ಏನ್ ಹೇಳ್ತಾ ಇದೀಯ? ನೋಡಿ, ನೀವು ನೀತಿವಂತರು, ನಿಷ್ಠಾವಂತರು. ನಿಮ್ಮಂತ ಧರ್ಮವಂತ ನನ್ನ ಗಂಡನಾಗಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ರೀ. ಇದೊಂದೇ ಜನ್ಮ ಅಲ್ಲ ರೀ. ಇನ್ನು 7 ಜನ್ಮಕ್ಕೂ ನೀವೇ ನನ್ನ ಪತಿಯಾಗಿ ತೋರಿಸಬೇಕು.